ನೀವು ಸಾಮಾನ್ಯದವ್ರು ಅಲ್ವೇ ಅಲ್ಲ ಆಂಟಿ, ನೀವು ಈ ರೂಟಿಂದ ಫಿಟ್ಟಿಂಗ್ ಇಡ್ತೀರ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಗೊತ್ತಾ. ಹಸ್ಕೊಂಡು ಒದ್ದಾಡ್ತಿರೋನು ಏನ್ ಸಿಕ್ಕಿದ್ರೆ ಅದನ್ನ ತಿನ್ನೋ ಹಾಗೆ ವಸುನ ಬಯಸೋದಿಕ್ಕೆ ಯಾವ ಅವಕಾಶ ಸಿಕ್ಕಿದ್ರು ಅದನ್ನ ಉಪಯೋಗಿಸ್ಕೋಬೇಕೆ. ಮತ್ತಿಷ್ಟೆಲ್ಲ ಪ್ಲಾನ್ ಮಾಡಿದವರು ಇವಾಗ್ಲೇ ಬಯಸ್ಬೋದಿತ್ತಲ್ಲ. ವೇಟ್ ಮಾಡ್ಬೇಕೆ, ಅವಸರ ಯಾಕೆ? ಇಂಥದ್ದನ್ನೇ ಇನ್ನೂ ಎರಡು ಮೂರು ಸಲ ಹೇಳಿ ನಿಮ್ಮ ಅತ್ತೆಗೆ ಕೊಳ್ಳಿ ಹಚ್ಚಬೇಕು. ಆಟೋಮ್ಯಾಟಿಕ್ ಆಗಿ ಬೆಂಕಿ ಹೊತ್ಕೊಳ್ಳುತ್ತೆ, ವಸು ಸುಟ್ಟು ಹೋಗ್ತಾಳೆ. ಹ್ಮ್, ಇವಾಗಿನೂ ಹೀಗಂತೀರಾ? ಇನ್ನೇನ್ ಹೊತ್ಕೊಳ್ತು ಅನ್ನೋ ಟೈಮ್ಗೆ ಟೂಸ್ ಆಗ್ಬಿಡತ್ತೆ. ಎಲ್ಲೋ ಪ್ಲಾನು ಹಿಂಗೆ ಫೇಲ್ ಆಗ್ತಿದೆ. ಇಪ್ಪತ್ತು ಸಲ ಫೇಲ್ ಆದ್ರೂ ಕೂಡ ಇಪ್ಪತ್ತೊಂದನೇ ಸಲ ಪಾಸ್ ಆಗುತ್ತಲ್ವೇ? ಹಾಗನ್ಕೊಂಡೆ ತೃಪ್ತಿ ಪಡ್ಬೇಕು. ಅಯ್ಯೋ, ಹಾಗಲ್ವೋ. ಹಾಡ್ಬೋದಲ್ಲ ರೀ, ಮಕ್ಳು ಕೇಳ್ತಾ ಇದಾರೆ. ನೀವು ಹಾಗೆ ಹೇಳ್ತಿದ್ದೀರಾ? ಯಾಕೆ? ನನ್ನ ಮೈದ್ನ ಬಾಯಿ ಬಿಟ್ಟು ಕೇಳಿದ್ರು ಕೂಡ ನೀನ್ ಹಾಡಲ್ವಾ?
ಹೋಗಕ್ಕ ಹಾಡು ಅಂತ ಕೇಳಿದ್ದು ಮಕ್ಕಳು. ಅಭಿ ಕೇಳ್ದಂತ ನಾವ್ ಹೇಳಿಲ್ಲ ಬಸು. ಭಾಸ್ಕರ್ ಬಾವ ನೀವು ಹಾಗೆ ಅಂತಿರಲ್ಲ. ಅಣ್ಣಂಗ್ ಇಷ್ಟ ಇರೋ ಹಾಡು ಅದು ಅದ್ಗೆ ಬಾಯಲ್ಲಿ. ಇದೇ ಅಲ್ವಾ ಲವೇಬಲ್ ಮ್ಯೂಸಿಕಲ್ ಫೆಸ್ಟಿವಲ್ ಅಂದ್ರೆ. ಅಖಿಲ್ ಏನೇ ನಿನ್ನ ಹತ್ರ ಇಷ್ಟೊಂದು ಸೀರೆ ಇದೆಯಾ? ಹೋಗಿ ಹೋಗಿ ನಿಮ್ ಕಣ್ಗೆ ಬೀಳ್ಬೇಕಿತ್ತ? ನಮ್ಮಮ್ಮನ್ಗಿಂತ ನಿನ್ನ ಹತ್ರನೇ ಜಾಸ್ತಿ ಇದೆಯಲ್ಲೇ. ಆ ವಿಷಯ ನಂಗ್ಯಾಕೆ ಹೇಳ್ತಿದ್ದೀರಾ? ಹಾಲಲ್ಲಿ ನಿಂತ್ಕೊಂಡು ಎಲ್ರೂ ಕರೆದು ಮೈಕಲ್ ಹೇಳ್ಬಿಡಿ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದಿನ ನನ್ನ ಸಂಪಾದನೆ ಎಲ್ಲಿ ಹೋಗ್ತಿದೆ ಅಂತ ಅನ್ಕೊಂಡಿದ್ದೆ. ನಾನ್ ಕಷ್ಟಪಟ್ಟು ದುಡ್ಡಿದ್ದೆಲ್ಲ ಈ ಸೀರೆ ಮೇಲೆ ಹಾಕಿದ್ಯಾ? ಎಲ್ಲಿ ಒಂದ್ಸಾರಿ ನಿಮ್ ಮುಖ ಈ ಕಡೆ ತಿರುಗಿಸಿ. ಏನಾಯ್ತೆ? ಹೋಗಿ ಕನ್ನಡಿಲಿ ನೋಡ್ಕೊಳ್ಳಿ. ಯಾಕೆ ಸೀರೆ ಕೊಡ್ಸೋ ಮುಖನ ಇದು? ಯಾವತ್ತಾದ್ರೂ ಹೋಗ್ಲಿ ಪಾಪ ಅಂತ ಒಂದ್ ಸೀರೆನಾದ್ರೂ ಕೊಡ್ಸಿದೀರಾ ನೀವು? ಮತ್ತೆ ಇಷ್ಟೊಂದು ಸೀರೆ ಎಲ್ಲಿಂದ ಬಂತೆ? ಇಲ್ನೋಡಿ, ಇವೆರಡು ನಮ್ಮ ಅಪ್ಪ ಅಮ್ಮ ಕೊಡ್ಸಿದ್ದು, ಇದಂತೂ ನಮ್ ಚಿಕ್ಕಮ್ಮ ಕೊಡ್ಸಿದ್ದು, ಈ ಸೀರೆ ನಮ್ಮ ಅತ್ತಿಗೆ ಕೊಡ್ಸಿದ್ದು, ಇನ್ನು ಇದು ಅತ್ತೆ ಕೊಡ್ಸಿದ್ದು, ಈ ಸೀರೆ ಮೊನ್ನೆ ಮೈಸೂರಿಗೆ ಹೋದಾಗ ತಗೊಂಡ್ಬಂದಿದ್ದು, ಇನ್ನು ಇದು. ಸಾಕು, ಇಷ್ಟು ಸೀರೆಯಲ್ಲಿ ಒಂದ್ ಸೀರೆನೂ ನಂಗೆ ಕೊಡ್ಸೇ ಇಲ್ವಾ? ಯಾವಾಗ ಕೊಡ್ಸಿದ್ರು ನೀವೇ ಯೋಚನೆ ಮಾಡಿ, ಚೆನ್ನಾಗ್ ನೆನಪ್ ಮಾಡ್ಕೊಳ್ಳಿ. ಎಷ್ಟು ಯೋಚನೆ ಮಾಡಿದ್ರು ನೆನಪಾಗ್ತಿಲ್ಲ ಕಣೆ, ಜ್ಞಾಪಕ ಇಲ್ಲ. ನಿಮ್ಗೆ ಇಲ್ದಿರೋದು ಜ್ಞಾಪಕ ಅಲ್ಲ, ಜ್ಞಾನ ಜವಾಬ್ದಾರಿ. ಅದೇನೆ ಹಂಗನ್ಬಿಟ್ಟೆ? ಅವೆರಡೂ ಇದ್ದಿದ್ರೆ ನಾನ್ ಯಾಕೆ ಹೀಗಿರ್ತಿದ್ದೆ? ನಿಮ್ಗೊಂದ್ ನಮಸ್ಕಾರ ಕಣೆ, ಬಾಯಿ ತಪ್ಪಿ ಸೀರೆ ಬಗ್ಗೆ ಕೇಳ್ಬಿಟ್ಟೆ, ಜನ್ಮದಲ್ಲಿ ಮತ್ತೆ ಕೇಳಲ್ಲ. ಹಾಗ್ ಬನ್ನಿ ದಾರಿಗೆ, ಮತ್ತೆ ನನ್ ಸೀರೆಗಳ ಬಗ್ಗೆ ಮಾತಾಡಿದ್ರೆ. ಗೊತ್ತಾಯ್ತು ಗೊತ್ತಾಯ್ತು, ನನ್ ತಲೆ ತೆಗೆದು ಬಿಡ್ತೀಯ ಅಷ್ಟೇ ಅಲ್ವಾ? ಪಾವನಿ, ಇವತ್ ಮನೇಲಿ ಎಲ್ಲರೂ ಖುಷಿಯಾಗಿದಾರಲ್ವಾ? ಅನುಕೀರ್ತಿ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರು, ವಸು ಕೂಡ ಹಾಡು ಹೇಳದ್ಲು, ಎಲ್ರೂ ಖುಷಿಯಾಗಿದಾರಲ್ವಾ? ಹೌದು ರೀ, ತುಂಬಾ ದಿನ ಆದ್ಮೇಲೆ ಎಲ್ರೂ ಖುಷಿಯಾಗಿದ್ದೀವಿ. ನಮ್ಮ ಮಕ್ಕಳು ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲ. ಅವರು ಹಾಸ್ಟೆಲಲ್ಲಿ ಇರೋ ಬದಲು ಅನುಕೀರ್ತಿ ರಾಕಿ ಜೊತೆ ನಮ್ ಕಣ್ಮುಂದೆ ಇದ್ದಿದ್ರೆ ಇನ್ನೂ ಖುಷಿಯಾಗಿರ್ತಿದ್ವಿ. ಹಾಗಂತ ಆಸೆ ಪಡೋದ್ ಬಿಟ್ರೆ ಅವ್ರನ್ನ ಹಾಸ್ಟೆಲಿಂದ ಮನೆ ಕರ್ಕೊಂಡ್ಬರಕ್ ಆಗಲ್ವಲ್ರಿ? ಅವ್ರ ಮನೆಗ್ ಬಂದ್ರೆ ಏನಾಗುತ್ತೆ ಅಂತ ನಿಮ್ಗೂ ಗೊತ್ತಲ್ಲ. ಗೊತ್ತು ಪಾವನಿ, ಇನ್ನೆಷ್ಟು ದಿನ ನಾವು ನಮ್ಮ ಮಕ್ಕಳಿಂದ ದೂರ ಇರಬೇಕು? ನಮ್ಮನ್ನ ನೋಡ್ಬೇಕು ಅಂತ ಅವ್ರಿಗೆ, ಅವ್ರನ್ನ ನೋಡ್ಬೇಕು ಅಂತ ನಮ್ಗೂ ಆಸೆ ಅಲ್ವಾ? ಇದ್ರೂ ನೋಡಕ್ ಆಗಲ್ವಲ್ರಿ? ಅನುಕೀರ್ತಿಗೆ ವಸು ಪಾಠ ಹೇಳ್ತಿದ್ರೆ ನಂಗೂ ಆಸೆ ಆಗ್ತಿತ್ತು. ಮಕ್ಕಳನ್ನ ಮನೆ ಕರ್ಸ್ಕೊಂಡು ನಮ್ ಜೊತೆಲೆ ಇರಿಸ್ಕೊಂಡು ವಸು ಹತ್ರ ಟ್ಯೂಷನ್ ಹೇಳ್ಸೋಣ ಅಂತ. ಆದ್ರೆ ಆ ಆಸೆ ಈಡೇರಲ್ಲ ಅಂತ ಅರ್ಥ ಆದ್ಮೇಲೆ ಮನ್ಸಲ್ಲಿ ಆ ಆಸೆನ ಕೊಂದ್ಬಿಟ್ಟೆ. ಆದ್ರೂ ಇನ್ನೆಷ್ಟು ದಿನ ಬಿಡ್ರಿ, ಮಕ್ಕಳು ನೋಡ್ ನೋಡ್ತಾನೆ ಬೆಳೆದ್ ಬಿಡ್ತಾರೆ. ಓದೋದ್ ಮುಗಿಯತ್ತೆ, ಜಾಬ್ ಸಿಗುತ್ತೆ, ಅವಾಗ ಎಲ್ರೂ ಜೊತೆಲೆ ಇರ್ತೀವಲ್ಲ, ನೀವೇನ್ ಟೆನ್ಷನ್ ಮಾಡ್ಕೋಬೇಡ್ರಿ. ಇವಾಗ ನಾವ್ ಯೋಚನೆ ಮಾಡ್ಬೇಕಾಗಿರೋದು ನಮ್ ಮಕ್ಳು ಬಗ್ಗೆ ಅಲ್ಲ ರೀ, ಅಭಿ ಮತ್ತೆ ವಸು ಬಗ್ಗೆ. ಅವ್ರು ಚೆನ್ನಾಗೇ ಇದಾರಲ್ಲ ಪಾವನಿ. ಗಂಡ ಹೆಂಡ್ತಿರ್ತಾರ ಇಲ್ಲ ರೀ, ಇಬ್ರು ಒಳ್ಳೆ ಫ್ರೆಂಡ್ಸ್ ತರ ಇದಾರೆ. ಮಕ್ಳಿಗೆ ಅಭಿ ತಂದೆ ತರ, ವಸು ತಾಯಿ ತರ ಫೀಲ್ ಆಗ್ತಿದ್ದಾಳೆ ಹೊರತು ನಮಗ್ ಮದ್ವೆ ಆಗಿದೆ, ನಾವು ತಂದೆ ತಾಯಿ ಮಾತ್ರ ಅಲ್ಲ, ಗಂಡ ಹೆಂಡ್ತಿ ಕೂಡ ಅಂತ ಅನ್ಕೋತಾನೆ ಇಲ್ಲ. ಹಾಗೇನಿಲ್ಲ ಪಾವನಿ, ಅಭಿಗೆ ವಸು ಅಂದ್ರೆ ತುಂಬಾನೇ ಇಷ್ಟ. ವಸುಗುನು ಅಭಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಅವ್ರ ಪ್ರೀತಿ ಮನ್ಸ್ ದಾಟಿ ಹೊರಗಡೆ ಬರ್ತಾ ಇಲ್ಲ, ಒಳಗೊಳಗೇನೆ ಮೌನವಾಗಿ ಇಬ್ರು ಇಷ್ಟ ಪಡ್ತಿದ್ದಾರೆ.
ನಿನ್ಗೆ ಹೇಗ್ ಗೊತ್ತು? ಕಣ್ಣಿಂದ ನೋಡೋ ಬದ್ಲು ಮನ್ಸಿಂದ ನೋಡಿದ್ರೆ ನಿಮ್ಗೂ ಗೊತ್ತಾಗತ್ತೆ. ಅಂದ್ರೆ ನನ್ಗೆ ಮನ್ಸಿಲ್ಲ ಅಂತಿದ್ಯಾ? ನಿಮ್ ಮನ್ಸಿಂದ ನಿಮ್ ತಮ್ಮನ್ ಮನ್ಸ್ನ ತಿಳ್ಕೊಳ್ಳಿ ಎಂದೆ. ಸಾಧ್ಯ ಆದ್ರೆ ಅವರಿಬ್ರಲ್ಲಿ ಒಂದ್ ಮಾಡಿ. ನಾನ್ ಹೋಗಿ ಒಂದ್ ಮಾಡ್ಬೇಕಾ? ಏನು, ಯಾರಿಗ್ ಗೊತ್ತು? ಅವ್ರು ಆಲ್ರೆಡಿ ಒಂದಾಗಿರ್ಬಹುದು, ಗೊತ್ತಾಗ್ಬಾರ್ದು ಅಂತ ನಮ್ ಮುಂದೆ ನಾಟ್ಕಾಡ್ತಿರ್ಬೋದು. ನೋಡ್ದಾದ್ಕೆ ವಸು ಹಾಡ್ ಹಾಡಿದ್ಲು. ಅದಕ್ಕೆ ಯಾಕ್ ಹಾಡಿದ್ಲು ಅಂತ ಗೊತ್ತಾ? ಅವಳಗ್ ಹಾಡಕ್ ಬರತ್ತೆ ಹಾಡಿದ್ಲು. ನಿಮ್ ಅತ್ತೆಗೆ ಏನು ಅರ್ಥ ಆಗಲ್ವೇ? ಹೌದಾ ಆಂಟಿ, ಅತ್ತೆ ತುಂಬಾ ಇನ್ನೋಸೆಂಟ್. ಇದ್ರಲ್ಲಿ ಅರ್ಥ ಆಗದೆ ಇರೋಂತದ್ ಏನಿದೆ? ಯಾಕಿಲ್ಲ ಅದ್ಕೆ, ಅವಾಗ್ಲೇ ಅಂತೂ ಮಕ್ಕಳನ್ನ ಪಾಸ್ ಮಾಡಿಸ್ದೆ ಅಂತ ಎಲ್ರ ಹತ್ರ ಕಾಂಗ್ರಾಟ್ಸ್ ಹೇಳಿಸ್ಕೊಂಡು ಶಭಾಷ್ ಅನ್ನಿಸ್ಕೊಂಡ್ಲು. ಇವಾಗ ನೋಡಿದ್ರೆ ಹಾಡ್ ಹಾಡಿ ಎಲ್ರ ಹತ್ರ ಚಪ್ಪಾಳೆ ಗಿಟ್ಟಿಸ್ಕೊಂಡ್ಲು. ಅಂದ್ರೆ ಇದ್ರ ಅರ್ಥ ಏನ್ ಹೇಳು? ಏನಂದ್ರೆ ಈ ಮನೇಲಿ ನಿಧಾನವಾಗಿ ಅವಳ ಪಾಪ್ಯುಲಾರಿಟಿ ಹೆಚ್ಚಾಗ್ತದೆ ಅಂತ ಅರ್ಥ ಅತ್ತೆ. ಹಾಡ್ ಹಾಡಿದ್ರೆ ಪಾಪ್ಯುಲಾರಿಟಿ ಹೆಚ್ಚಾಗತ್ತಾ? ಯಾಕೆ ಹೆಚ್ಚಾಗಲ್ಲ? ನಿನ್ನೆ ಮೊನ್ನೆವರೆಗೂ ಅನು ಕೀರ್ತಿ ಇಬ್ಬರಿಗೂ ವಸು ಅಂದ್ರೆ ಹಿಡಿಸ್ತಿರ್ಲಿಲ್ಲ. ಇವತ್ತು ಅವರೇ ಕೇಳಿ ಕೇಳಿ ಹಾಡ್ ಹಾಡಿಸ್ತಿದ್ದಾರೆ. ಅಭಿ ಕೂಡ ಹಾಡು ಅಂತಿದ್ದ. ಅಂದ್ರೆ ಭಾವ ಮತ್ತೆ ಮಕ್ಕಳು ಅವಳ ಸೈಡ್ ಹೋಗಿದ್ದಾರೆ ಅಂತ ಅರ್ಥ ಅಲ್ವಾ ಅತ್ತೆ? ಮನೇಲಿ ದೊಡ್ಡೋಳು ಅಂತ ನೀನು ಒಬ್ಳಿದೀಯಾ? ಮಕ್ಕಳಿಗೋಸ್ಕರ ಕಷ್ಟಪಟ್ಟು ಗುಡಿ ಹೋಗಿ ಪೂಜೆ ಮಾಡ್ಕೊಂಡ್ ಬಂದಿದ್ಯಾ? ನೀನ್ ಮನೆಗ್ ಬಂದ ತಕ್ಷಣ ಅತ್ತೆ ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ಹೇಳಿದ್ಲ ಇಲ್ವಲ್ಲ? ಅಂದ್ರೆ ಇನ್ಮೇಲಿಂದ ವಸು ಅಕ್ಕನಿಗೆ ಯಾವ ವಿಷಯನು ಹೇಳಲ್ವಾ ಅತ್ತೆ? ಎಲ್ಲ ಅವಳಿಷ್ಟನ? ಅಷ್ಟೇ ಕಣೆ. ಇವತ್ತೋ ನಾಳೆನೋ ಅಣ್ಣ ಆದ್ಮೇಲೆ ಭಾಸ್ಕರ್ಗೆ ಹೇಗಿದ್ರು ತಲೆಯಲ್ಲಿ ಬುದ್ಧಿ ಇಲ್ದೇ ಇರೋದ್ರಿಂದ ಅಭಿನಯ ಈ ಮನೆ ಯಜಮಾನ ಆಗ್ತಾನೆ. ಇಷ್ಟ್ರೊಳಗೆ ಅಭಿನೂ ಮಕ್ಕಳನ್ನು ವಸು ಪೂರ್ತಿಯಾಗಿ ತನ್ನ ವಶಕ್ಕೆ ತಗೊಂಡ್ಬಿಡ್ತಾಳೆ. ಅಭಿ ಈ ಮನೆ ಯಜಮಾನ ಆಗಿರೋದ್ರಿಂದ ಈ ಮನೆ ಅಧಿಕಾರನ ನನಗ್ ಕೊಡು ಅಂತ ವಸು ನಿನ್ ಕೈಯಿಂದ ಬೀಗ ಕಿತ್ಕೋತಾಳೆ. ನೀವ್ ಕೋಪ ಮಾಡ್ಕೊಂಡ್ರು ನಾಳೆ ದಿನ ನಡೆಯೋದು ಅದೇ ಅತ್ತೆ. ಅದಕ್ಕೆ ವಸು ಅಕ್ಕ ಪಾಪ್ಯುಲಾರಿಟಿ ಹೆಚ್ಚಿಸ್ಕೋತಾ ಇದ್ದಾಳೆ. ಈ ಮನೇಲಿ ಯಾರಿಗ್ ತುಂಬಾ ಹೆಸರಿರುತ್ತೋ ಅವರಿಗೆ ಅಲ್ವಾ ಗೌರವ ಕೊಡೋದು? ಹೆಸರಿದ್ರೆ ಸಾಕಾಗುತ್ತಾ? ವಯಸ್ಸಾಗೋದ್ ಬೇಡ್ವಾ? ವಯಸ್ಸೇನಿದೆ ಅದಕ್ಕೆ, ಕೆಸರಲ್ಲಿರೋ ಹಂದಿಗೂ ನಾಯಿಗೂ ಕೂಡ ವಯಸ್ಸಾಗತ್ತೆ. ಹಾಗಂತ ವಸು ಅಕ್ಕ ಅನ್ಬೋದು ಅತ್ತೆ? ನಿಮ್ ಕೈಯಿಂದ ಲಾಕ್ ಅಂಡ್ ಕೀನು ಕಿತ್ಕೋಬಹುದು. ಹೀಗಿದ್ರು ಅಭಿಭಾವನ್ ಸಪೋರ್ಟ್ ಅವಳಿಗೆ ಸಿಕ್ಕೇ ಸಿಗುತ್ತೆ. ಮಕ್ಕಳೂ ಅವಳ ಕಡೆನೆ, ಪಾವನಿ ಅಕ್ಕ, ಭಾಸ್ಕರ್ ಬಾವ, ನನ್ ಗಂಡನೂ ಅವಳಿಗೆ ಸಪೋರ್ಟ್. ಮಾವ ಅಂತೂ ಮಾತಾಡಲ್ಲ. ಅವರೆಲ್ಲ ಒಂದ್ ಕಡೆ ಆದ್ರೆ ನೀವು ನಾನು ಆಂಟಿ ಇನ್ನೊಂದ್ ಕಡೆ ಆಗ್ಬಿಡ್ತೀವಿ. ಕೊನೆಗ್ ಅವ್ರ ಕಡೆನೆ ಮೆಜಾರಿಟಿ ಇರೋದ್ರಿಂದ ವಸು ಅಕ್ಕನೇ ಮನೆಗೆ ಯಜಮಾನಿ ಆಗ್ಬಿಡ್ತಾಳೆ. ಅವಾಗ ನಿನ್ ಪರಿಸ್ಥಿತಿ ನೆನ್ಸ್ಕೊಳ್ತಾ ಇದ್ರೆ ನನ್ ಹೃದಯ ತಡ್ಕೊಳ್ಳಲ್ಲ ಅದ್ಗೆ. ಆ ಸ್ಥಿತಿಲಿ ನಿನ್ನ ನೋಡೋಕೆ ನನ್ ಕೈಲಾಗಲ್ಲ. ಸುಮ್ನೆ ಕಾಶಿಗೋ ರಾಮೇಶ್ವರಕ್ಕೋ ಹೋಗಿ ಕೃಷ್ಣ ರಾಮ ಅನ್ಕೊಳ್ತಾ ಉಳಿದಿರೋ ಜೀವನನ ಕಳೆದ್ಬಿಟ್ಟು ಸಾವು ಬಂದ್ ಕೂಡ್ಲೇ ಸಮಾಧಿಯಾಗಿ ಮಣ್ಣಲ್ಲಿ ಬೆರ್ತು ಹೋಗ್ತೀನಿ. ನೀನು ಉಗ್ಳಕ್ಕೂ ಆಗದೆ ನುಂಗಕ್ಕೂ ಆಗದೆ ನಲ್ಗ ಹೋಗಿ ನರಕ ಅನ್ಭವಿಸ್ತೀಯ ಅದ್ಕೆ, ನರಕ ಅನ್ಭವಿಸ್ತೀಯ. ಒಳಗಡೆ ಹೋಗಿ ಬಾಗ್ಲ ಹಾಕೊಂಡ್ಬಿಟ್ರಲ್ಲ ಆಂಟಿ, ನೀಣ್ ಗೀಣ್ ಹಾಕೋ ತರ ಹೇಗೆ? ನಿಮ್ ಅತ್ತೆಗೆ ಅಷ್ಟೊಂದ್ ಸೀನ್ ಇಲ್ಲ, ಅವಳಿಗೆ ಸಾವು ಅಂದ್ರೆ ಸಾಯೋಷ್ಟು ಭಯ. ಮತ್ಯಾಕೆ ಬಾಗ್ಲ ಹಾಕೊಂಡ್ರು? ಇನ್ಯಾಕೆ, ಬೆಡ್ ಮೇಲೆ ಅಡ್ಡಡ್ಡ ಮಲ್ಕೊಂಡು ಗೊಳೋ ಅಂತ ಅಳೋದಿಕ್ಕೆ? ಅತ್ತೆಗೆ ಅಳು ಬರುತ್ತಾ? ಯಾಕೆ, ಅವಳ ಮನುಷ್ಯಳಲ್ವಾ, ಅವಳ ಅಳುನ ನಾವ್ ನೋಡಬಾರ್ದು ಅಂತಾನೆ ಬಾಗ್ಲ ಹಾಕೊಂಡಿದ್ದಾಳೆ.
ಓಕೆ, ಗುಡ್ ನೈಟ್. ಅನುಕೀರ್ತಿ, ಹೋಮ್ವರ್ಕ್ ಮುಗೀತಾ? ಟೈಮ್ ಆಗ್ತಾ ಇದೆ, ನಡೀರಿ ಮಲ್ಕೊಳ್ಳೋಣ. ನಮ್ಮ ರೂಮಕ್ಕೆ ಹೋಗ್ತೀವಿ. ಯಾಕೆ? ಓ, ನೀವು ಓದ್ಕೊಳ್ತಾ ಇದ್ರೆ ನಂಗೆ ನಿದ್ದೆ ಮಾಡೋದಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತನಾ? ಈಗಾಗಲೇ ತುಂಬ ಲೇಟಾಗಿದೆ, ಇನ್ನು ನೀವು ಓದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬನ್ನಿ ಮಲ್ಕೊ, ಬನ್ನಿ ನಡೀರಿ. ನಾವು ಕೂಡ ಮಲ್ಕೊಳ್ಳಕ್ಕೆ ಹೋಗ್ತೀವಿ ಡ್ಯಾಡಿ. ನೀವು ನನ್ನ ರೂಮಲ್ಲೇ ತಾನೇ ಮಲ್ಕೊಳ್ತಾರದು? ನಾವು ನಮ್ಮ ರೂಮಲ್ಲೇ ಮಲ್ಕೋತೀವಿ ಡ್ಯಾಡಿ. ನನ್ನ ರೂಮ್ ಏನಾಗಿದೆ? ನಮ್ಮ ರೂಮಲ್ಲೇ ಚೆನ್ನಾಗಿರುತ್ತೆ. ನಿನ್ನೆ ಮೊನ್ನೆ ಎಲ್ಲ ನನ್ನ ರೂಮಲ್ಲೇ ತಾನೇ ಮಲಗಿದ್ರಿ. ಆದ್ರೆ ಇವತ್ತಿಂದ ನಮ್ಮ ರೂಮಲ್ಲೇ ಮಲ್ಕೋತೀವಿ ಡ್ಯಾಡಿ. ಅದೇ ಯಾಕೆ? ನಮ್ಗೆ ನಮ್ಮ ರೂಮಲ್ಲೇ ನಿದ್ದೆ ಬರುತ್ತೆ. ಅದೇ ಯಾಕೆ? ನಾನು ನಿಮಗೆ ಸ್ಟೋರಿ ಹೇಳ್ತಾ ಇದ್ದೀನಿ, ಜೋಗಳ ಹಾಡಾಡ್ತೀನಿ. ನಮ್ಗೆ ನಿಮ್ಮ ರೂಮಲ್ಲಿ ನಿದ್ದೆನೆ ಬರ್ತಾ ಇಲ್ಲ ಡ್ಯಾಡಿ. ನನಗೆ ಚೆನ್ನಾಗಿ ನಿದ್ದೆ ಬರುತ್ತಲ್ಲ. ನೀವೇನು ನಿದ್ದೆ ಮಾಡ್ತೀರಾ? ನಮಗೆ ನಿದ್ದೆನೆ ಮಾಡಕ್ಕಾಗ್ತಿಲ್ಲ ಡ್ಯಾಡಿ.